ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮಿಸ್ಟರ್ ಆ್ಯಂಡ್ ಮಿಸಸ್ ಲಕ್ಷ್ಮೀ ಅರುಣ್ ವ್ಲಾಗ್ಸ್. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಒಂದು ಇನ್ಫಾರ್ಮೇಟಿವ್ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ನ್ಯೂ ಪೇರೆಂಟ್ಸಿಗೆ ಮಕ್ಳಿಗೇನಾದರೂ ಹುಷಾರಿಲ್ಲ ಅಂತ ಹೇಳಿದ್ರೆ ತುಂಬಾ ತಲೆ ಕೆಟ್ಟೋಗುತ್ತೆ. ಅದರಲ್ಲಂತೂ ಆವಾಗವಾಗ ಬರೋ ಅಂಥ ಕೆಮ್ಮು ನೆಗಡಿ ಅಂತೂ ಮಕ್ಳಿಗೆ ತುಂಬ ಕಾಡುತ್ತೆ. ಮತ್ತು ಮಕ್ಳಿಗೂ ಉಸಿರಾಟ ಸಮಸ್ಯೆ ಜಾಸ್ತಿ ಆಗುತ್ತೆ. ಇದರಿಂದ ಮನೆಯಲ್ಲಿರೋರ್ಗು ತುಂಬಾ ತೊಂದರೆ ಮತ್ತು ಕಿರಿಕಿರಿ. ಮಕ್ಕಳು ಆ ಥರ ಸಮಸ್ಯೆ ಪಡೋದನ್ನು ನೋಡ್ಕೊಂಡಂತೂ ಇರೋದಕ್ಕಾಗೋದಿಲ್ಲ. ಅದು 6 ತಿಂಗಳು ಒಳಗಡೆ ಇರುವಂಥ ಮಕ್ಳಿಗಂತೂ ನಾವು ಯಾವುದೇ ರೀತಿಯಾದ ಮನೆ ಮದ್ದನ್ನು ಇಂಟರ್ನಲ್ಲಿ ಕೊಡ್ಲಿಕ್ಕೆ ಬರಲ್ಲ. ಸೊ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಸೇಫಾಗಿ ಮಗುಗೆ ಯಾವ ರೀತಿ ಎಕ್ಸ್ಟರ್ನಲ್ಲಿ ಮನೆ ಮದ್ದು ಕೊಟ್ಟು ನೆಗಡಿ ಮತ್ತು ಶೀತನ ಕಮ್ಮಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಿಮಗೇನು ಹೆಚ್ಚಾಗಿ ಖರ್ಚಾಗೋದಿಲ್ಲ. ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ಐಟಮ್ಸ್ನ ಇಟ್ಕೊಂಡು ಈ ಮನೆ ಮದ್ದನ್ನು ತಯಾರಿಸ್ಕೋಬೋದು. ಅಜ್ವೈನು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದು ತುಂಬ ಕಡಿಮೆ ಬೆಲೆನೂ ಹೌದು, ಮತ್ತು ಇದ್ರ ಫ್ರೇಗ್ರೆನ್ಸ್ ಅಂತೂ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇದು ಮಕ್ಕಳಿಗೆ ಶೀತ ಮತ್ತು ಕೆಮ್ಮು ಇದ್ದರೆ ಮೂಗು ಕಟ್ಕೊಂಡಿರುತ್ತಲ್ಲ ಅದನ್ನು ಬಿಡೋದಕ್ಕೆ ಹೆಲ್ಪ್ ಮಾಡಿಕೊಳ್ಳುತ್ತೆ. 2-3 ಚಮಚ ಅಜ್ವೈನ ತಗೊಂಡು ಇದನ್ನು ತವ ಮೇಲೆ ಹಾಕಿ ಬಿಸಿ ಮಾಡ್ಕೊಳ್ಬೇಕು. ಅದು ತುಂಬಾ ಸಣ್ಣ ಗಾತ್ರದಲ್ಲಿರೋದ್ರಿಂದ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಅದು ಸ್ವಲ್ಪ ಬೆಚ್ಚಗಾದ್ಮೇಲೆ ಈ ರೀತಿ ಸಣ್ಣದಾಗಿರುವಂಥ ಕಾಟನ್ ಬಟ್ಟೆ ತಗೊಂಡು ಅದರಲ್ಲಿ ಈ ಥರ ಪಾಟ್ಲಿ ಥರ ಕಟ್ಕೊಳ್ಬೇಕು. ತುಂಬ ಅಂದರೆ ತುಂಬಾ ಬಿಸಿಯಾಗಿರಬಾರ್ದು. ಯಾಕೆ ಅಂತ ಹೇಳಿದ್ರೆ ಇದನ್ನು ಪಾಪುಗೆ ನಾವು ಎದೆ ಮೇಲೆ ಒತ್ತಿಸ್ತೀವಲ್ಲ, ಅದಕ್ಕೋಸ್ಕರ. ಸೊ ಮಗುದು ಸ್ಕಿನ್ನು ತುಂಬ ಸೆನ್ಸಿಟಿವ್ ಇರುತ್ತೆ. ಸೊ ನೋಡಿಕೊಂಡು ಉಗುರು ಬೆಚ್ಚಗಿರೋಂಗೆ ಅದನ್ನು ನಾವು ಒತ್ತಡ ಕೊಡಬೇಕು ಮಗುಗೆ. ಇದನ್ನು ಪಾಪು ಮೂಗತ್ರ ಇಟ್ಟು 1-2 ನಿಮಿಷ ಪಾಪುಗೆ ಆ ವಾಸನೆ ಹರಡೋ ಥರ ಇಟ್ಕೊಳ್ಬೇಕು. ಮಗು ಉಸಿರಾಡ್ತಾ ಸ್ವಲ್ಪ ನೋಸು ಅನ್ಬ್ಲಾಕ್ ಆಗುತ್ತೆ. ಮತ್ತು ಇದನ್ನು ಎದೆ ಮೇಲೆ ಮತ್ತು ಬೆನ್ನು ಭಾಗದ ಮೇಲೆ ಒತ್ತಡ ಕೊಟ್ಕೊಂಡು ಬರಬೇಕು. ಸೊ ಕಫ ಇದ್ದರೆ ಕರಗುತ್ತೆ. ಈ ರೀತಿ ಒತ್ತಡ ಕೊಟ್ಟಮೇಲೆ ಈ ಅಜ್ವೈನ್ ಗಂಟನ್ನು ಪಾಪು ಮಲಗಿರುವಂಥ ರೂಮಲ್ಲೇ 1 ಮೀಟರ್ ದೂರ ಇಟ್ಟರೆ ಮಗು ಆ ವಾಸನೆನ ಇನ್ಹೇಲ್ ಮಾಡೋದ್ರಿಂದ ಮಕ್ಕಳಿಗೆ ಕಫ ಮತ್ತು ನೆಗಡಿಯಿಂದ ಮೂಗು ಕಟ್ಟಿರೋದ್ರಿಂದ ಉಪಶಮನ ಸಿಗುತ್ತೆ. ಇನ್ನೂ ಒಂದು ತುಂಬಾ ಎಫೆಕ್ಟಿವ್ ಮನೆಮದ್ದು ಅಂತ ಹೇಳಿದ್ರೆ ವೀಳ್ಯದೆಲೆ. ಈ ಮನೆಮದ್ದು ಮಾಡೋದಕ್ಕೆ ವೀಳ್ಯದೆಲೆ ಮತ್ತು ಸಾಸಿವೆ ಎಣ್ಣೆ ಇದ್ದರೆ ಸಾಕು. ನಿಮ್ಮ ಹತ್ರ ಸಾಸಿವೆ ಎಣ್ಣೆ ಇಲ್ಲ ಅಂತ ಹೇಳಿದ್ರೆ ಪ್ಯೂರ್ ಹರಳೆಣ್ಣೆ ಇದ್ರೂ ಬಳಸ್ಕೋಬೋದು. ಸೊ ವೀಳ್ಯದೆಲೆನ ತಗೊಂಡು ಅದಕ್ಕೆ ಎಣ್ಣೆನ ಈ ರೀತಿ ಸವರ್ಕೊಂಡು 1 ಹೆಂಚಿನ ಬಿಸಿ ಮಾಡಿ ಅದ್ರ ಮೇಲೆ ವೀಳ್ಯದೆಲೆನ ಬಾರ್ಲಾಕಿ ಬಿಸಿ ಮಾಡ್ಕೊಳ್ಬೇಕು. ಹೆಂಚು ತುಂಬಾ ಬಿಸಿ ಮಾಡ್ಕೊಳ್ಬಾರ್ದು, ಸ್ವಲ್ಪ ಬಿಸಿಯಾಗಿರಬೇಕು. ಯಾಕೆ ಅಂತ ಹೇಳಿದ್ರೆ ವೀಳ್ಯದೆಲೆ ಏನಾದರೂ ತುಂಬಾ ಬಿಸಿ ಆಗೋಯ್ತು ಅಂತ ಹೇಳಿದ್ರೆ ಪಾಪು ಎದೆ ಮೇಲೆ ಹಾಕುವಾಗ ಅದು ಪುಡಿಯಾಗಿ ಒಡೆದೋಗ್ಬಿಡುತ್ತೆ ಮತ್ತು ಮಕ್ಕಳಿಗೆ ಅದು ಚುಚ್ಚುತ್ತೆ. ಸೊ ಈ ರೀತಿ ಸಾಫ್ಟಾಗಿ ಎಲೆ ಇರಬೇಕು, ಕೈಗೆ ಸಿಗೋ ರೀತಿ. ಈ ಬೆಚ್ಚಗಿರೋ ಅಂಥ ಎಲೆನ ಎಡಭಾಗಕ್ಕೆ 1 ಮತ್ತು ಬಲಭಾಗಕ್ಕೆ 1 ಎದೆ ಮೇಲೆ ಪಾಪುಗೆ ಹಚ್ಚಬೇಕು. ಇದನ್ನು ನೈಟ್ ಹೊತ್ತಲ್ಲಿ ಮಾತ್ರನೇ ಮಾಡಬೇಕು. ಮಕ್ಕಳು ನೈಟ್ ಹೊತ್ತಲ್ಲಿ ನಿದ್ದೆ ಮಾಡ್ತಾರಲ್ಲ, ಆ ಟೈಮಲ್ಲಿ ಇದನ್ನು ಹಾಕಿ ಬಟ್ಟೆ ಗುಂಡಿ ಹಾಕಿ ಬಿಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಕಫ ಮತ್ತು ಕೆಮ್ಮು ಕಡಿಮೆ ಆಗಿರುತ್ತೆ. ಈ ರೀತಿ 2-3 ದಿನ ಮಾಡಿದ್ರೆ ಸಾಕು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಕಫ ಮತ್ತು ನೆಗಡಿ ಆದಾಗ ಮೂಗು ತುಂಬಾ ಕಟ್ಟಿರುತ್ತೆ ಮತ್ತು ಉಸಿರಾಟಕ್ಕೆ ತುಂಬಾ ಸಮಸ್ಯೆ ಆಗುತ್ತೆ. ಮಕ್ಕಳು ನಿದ್ದೆ ಮಾಡೋದಕ್ಕಾಗಲ್ಲ, ಪದೇ ಎದ್ದೊಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾವಂದರೆ ದೊಡ್ಡವರು ಸ್ಟೀಮ್ ತೊಗೊಳ್ತೀವಿ, ಆದರೆ ಮಕ್ಕಳಿಗೆ ಅದೇ ರೀತಿ ಮಾಡಲಿಕ್ಕೆ ಬರಲ್ಲ. ಸೊ ಈಸಿಯಾಗಿ ನಾವು ಈ ರೀತಿ ವೇಪರೈಸರ್ಸು ಮೆಡಿಕಲ್ ಶಾಪ್ಸಲ್ಲೇ ಅವೈಲಬಲ್ ಇದೆ. ಅದನ್ನು ತಗೊಂಡು ನಾವು ಈ ರೀತಿ ಅದಕ್ಕೆ ಲೆವೆಲ್ಸ್ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಷ್ಟು ವಾಟರ್ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಮಗುನ ನಾವು ಕೈಯಲ್ಲಿ ಹಿಡ್ಕೊಂಡು ಈ ರೀತಿ ಸ್ಟೀಮ್ ಕೊಡಬೇಕು. ಈ ರೀತಿ ಕೊಡೋವಾಗ ಮಗು ಹುಷಾರಾಗಿ ನೋಡ್ಕೊಳ್ಬೇಕು. ಪಾಪು ಏನಾದರೂ ಕೈ ಇಟ್ಟರೆ ಅಕಸ್ಮಾತ್ ಆ ಬಿಸಿ ಹೊಗೆ ಮುಖಕ್ಕೆ ತಾಕಿದ್ರೆ ಅದು ಬೊಬ್ಬೆ ಬೀಳೋ ಅಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ನೋಡಿಕೊಂಡು ಸ್ಟೀಮ್ ಕೊಡಬೇಕು. ಈ ರೀತಿ ದಿನದಲ್ಲಿ 3-4 ಸತಿ ಮಾಡೋದ್ರಿಂದ ಆದಷ್ಟು ಬೇಗ ನೆಗಡಿ ಮತ್ತು ಕಫ ಕಡಿಮೆ ಆಗುತ್ತೆ.
ಮಗು ಮೂಗು ಕಟ್ಟಿರುವಂಥ ಸಮಯದಲ್ಲಿ ಜಾಸ್ತಿ ಹಾಲು ಕುಡಿಯೋದಿಲ್ಲ. ಎದೆ ಹಾಲು ಕುಡಿಯೋವಾಗ ಮಕ್ಕಳಿಗೆ ಉಸಿರಾಟ ಹೇಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಆಗ ಮಕ್ಕಳು ಹಾಲು ಕುಡಿಯೋದಕ್ಕೂ ಹಠ ಮಾಡ್ತಾರೆ. ತಾಯಿಯಂದರು ನಮಗೂ ತುಂಬಾ ಚಿಂತೆ ಆಗುತ್ತೆ. ಮಕ್ಕಳು ಫಸ್ಟೇ ಹುಷಾರಾಗೂ ಇರಲ್ಲ ಮತ್ತು ಹಾಲು ತುಂಬ ಕುಡಿತಾನೂ ಇಲ್ಲ ಅಂತ ಚಿಂತೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ನೇಸಲ್ ಡ್ರಾಪ್ಸ್ ಇರುತ್ತಲ್ವ, ಸಲೈನ್ ನೇಸಲ್ ಡ್ರಾಪ್ಸು, ಇದನ್ನು ಹಾಕೋದ್ರಿಂದ ಮಕ್ಕಳಿಗೆ ರಿಲ್ಯಾಕ್ಸ್ ಆಗುತ್ತೆ. ಯಾವಾಗಲೂ ಎದೆ ಹಾಲು ಕುಡಿಸೋದಕ್ಕೆ ಅರ್ಧ ಅವರ್ ಮೊದಲು ಈ ರೀತಿ ಸಲೈನ್ ಡ್ರಾಪ್ಸ್ ಯೂಸ್ ಮಾಡೋದ್ರಿಂದ ನೋಸು ಅನ್ಬ್ಲಾಕ್ ಆಗುತ್ತೆ ಮತ್ತು ಮಕ್ಕಳು ಕೂಡ ಹಾಲು ಚೆನ್ನಾಗಿ ಕುಡಿತಾರೆ, ಬೇಗ ರಿಕವರಿ ಆಗ್ತಾರೆ. ಇನ್ನೂ ಒಂದು ಅತಿ ಸುಲಭವಾದ ಮತ್ತು ಇಂಪಾರ್ಟೆಂಟ್ ಟಿಪ್ಸ್ ಏನು ಅಂತ ಹೇಳಿದ್ರೆ, ಮಕ್ಕಳನ್ನ ಯಾವಾಗಲೂ ನಾವು ಬೆಚ್ಚಗಿಡೋದು. ಮಕ್ಕಳಿಗೆ ಸಾಕ್ಸ್ ಹಾಕೋದು ಮತ್ತು ಟೋಪಿ ಹಾಕೋದು ಮತ್ತು ಗಾಳಿ ತುಂಬಾ ಇರುವಂಥ ಸಮಯದಲ್ಲಿ ಬೆಚ್ಚಗಿಡೋದು ತುಂಬಾ ಇಂಪಾರ್ಟೆಂಟು. ಯಾಕೆ ಅಂತ ಹೇಳಿದ್ರೆ ಯಾವ ಗಾಳಿಯಿಂದ ಯಾವ ವೈರಲ್ ಫೀವರ್ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಮಕ್ಕಳು ಕಿವಿ ಮತ್ತು ಕಾಲು ಯಾವಾಗ್ಲೂ ಬೆಚ್ಚಗಿದ್ರೆ ಆದಷ್ಟು ಬೇಗ ಶೀತ ನೆಗಡಿ ಅನ್ನೋದು ಬರೋದಿಲ್ಲ. ಮತ್ತು ನಾವು ಪಪ್ಪುನ ಬೆಚ್ಚಗಿಡೋದ್ರಿಂದ ಮಕ್ಕಳು ಚೆನ್ನಾಗಿ ನಿದ್ದೆನೂ ಮಾಡ್ತಾರೆ, ಬೇಗ ರಿಕವರಿನೂ ಆಗ್ತಾರೆ. ಈಗ ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಎಲ್ಲ ಮನೆ ಮದ್ದೂ ನನ್ನ ಮಗುಗೆ ನಾನು ಟ್ರೈ ಮಾಡಿ ಆಮೇಲೆ ಹೇಳ್ತಿರೋದು. ಇದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಮತ್ತು ಇದು ನವಜಾತ ಶಿಶುಗಳಿಂದ ಹಿಡಿದು 6 ತಿಂಗಳು ಒಳಗಡೆ ಇರೋ ಮಕ್ಳಿಗೂ ಎಫೆಕ್ಟಿವ್ ಇರುತ್ತೆ. ಈಗ 1 ವರ್ಷದ ಮಕ್ಕಳಾದರೂ ಕೂಡ ಇದನ್ನು ಯಾವುದೇ ಡೌಟ್ಸ್ ಇಲ್ಲದೆ ಯೂಸ್ ಮಾಡ್ಬೋದು. ನೋಡಿದ್ರಲ್ಲ, ಅತಿ ಕಡಿಮೆ ವೆಚ್ಚದಲ್ಲಿ ಮತ್ತು ಅತಿ ಸುಲಭವಾಗಿ ಮತ್ತು ಸೇಫಾಗಿ ಕೆಮ್ಮು ಮತ್ತು ಕಫ ನೆಗಡಿಗೆ ಮಕ್ಕಳಿಗೆ ಹೇಗೆ ಮನೆ ಮದ್ದನ್ನು ಮಾಡೋದು ಅನ್ನೋದನ್ನು ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತೀನಿ ಫ್ರೆಂಡ್ಸ್. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ವಿಲ್ ಕ್ಯಾಚ್ ಯು ಇನ್ ನೆಕ್ಸ್ಟ್ ವ್ಲಾಗ್.